ತಾನು ಬೆಳೆಯುತ್ತಾ ಕಲಿಯುಗದಲ್ಲಿ ಉದ್ಭವಲಿಂಗನಾಗಿ ಬೆಳೆದು ಬಂದಂತಹ ಬೇಡಿದ ಭಕ್ತರಿಗೆ ಭವಬಂಧನಗಳನ್ನು ನೀಗಿಸುತ್ತಿದ್ದಾನೆ. ಆಗಿನ ವ್ಯಾಘ್ರರಾಜ ಈಗ ಚಿಕ್ಕೀರಮ್ಮ ಕಾಳೇಗೌಡ ಎಂಬ ಶರಣ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಿ ರಾಜಸ್ವಾಮಿ ಎಂಬ ದಿವ್ಯ ನಾಮಾಂಕಿತವನ್ನು ಪಡೆದು ಭಗವಂತನಾದ ಶಂಭುನಾಗಲಿಂಗೇಶ್ವರನ ಪರಮ ಭಕ್ತನಾಗಿ ಅರಿವು ತೋರುವ ಗುರುವಾಗಿ ಬೇಡಿ ಬಂದವರಿಗೆಲ್ಲರಿಗೂ ಕೂಡ ಭಾಗ್ಯದ ಮಳೆಯನ್ನು ಸುರಿಸುತ್ತ ಜರಿದಷ್ಟು ಎತ್ತರಕ್ಕೆ ಬೆಳೆಯುತ್ತಾ ಜಡೆಮುಡಿಯ ಹಾಸಿಕೊಂಡು ಬೋರೆಹೊಲ ಕ್ಷೇತ್ರದಲ್ಲಿ ಸ್ವಾಮಿ ಮೆರೆಯುತ್ತಿರುವನು. ಶರಣರ ಮಾತಿನಂತೆ ಆಶೀರ್ವಾದದಂತೆ ಶ್ರೀ ರಾಜಸ್ವಾಮಿಯವರು ಯಾವ ಲೋಕದ ಆಸೆಗಳನ್ನೂ ಬಯಸದೆ ಪ್ರತಿನಿತ್ಯ ತನ್ನ ಶ್ರೀ ಶಂಭುನಾಗಲಿಂಗೇಶ್ವರ ಸ್ವಾಮಿಯ ಸೇವೆಯನ್ನ ತನು ಮನ ಧನದಿಂದ ಮಾಡಿಕೊಂಡು ಯಾರು ಎಷ್ಟೇ ಕಿರುಕುಳ ಕೊಟ್ಟರು, ಕಷ್ಟ ಕೊಟ್ಟರು, ಮಾಟ, ಮಾಯ, ಮದ್ದು, ದುಷ್ಟರ ನಿಂದನೆ ಇವುಗಳಿಗೆಲ್ಲಕ್ಕೂ ಕೂಡ ಜಗ್ಗದೆ ಪರಮಾತ್ಮನ ಪಾದ ಸೇವೆಯನ್ನು ಮಾಡ್ತಾ ಇದ್ದಾರೆ ರಾಜಸ್ವಾಮಿಗಳವರು. ಅದೇ ರೀತಿ ತಮ್ಮ ಭಕ್ತರನ್ನೂ ಕೂಡ ಆ ಭಗವಂತನಾದಂಥ ಶಂಭುನಾಗಲಿಂಗೇಶ್ವರ ಸ್ವಾಮಿಯ ಭಕ್ತರನ್ನಾಗಿಸಿಕೊಂಡು ರಾಜಸ್ವಾಮಿಗಳವರು ಭಕ್ತಿಯಿಂದ ಆ ಶಿವಧ್ಯಾನವನ್ನು ಮಾಡ್ತಾ ಇದ್ದಾರಂತೆ. ಭವಾವೇದ ಸಾರ ಸದ ನಿರ್ವಿಕಾರ ಭವಾವೇದ ಸಾರ ಸದ ನಿರ್ವಿಕಾರ ನಮೋ ನಾದ ಲೋಲ ನಮೋ ಲೋಕಪಾಲ ನಮೋ ನಾದ ಲೋಲ ನಮೋ ಲೋಕಪಾಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಶಂಭುಲಿಂಗ ನಮೋ ನಾಗಲಿಂಗ ನಮೋ ಮಗುವಯ್ಯ ನಮೋ ದೇವದೇವ ನಮೋ ಶಂಭುಲಿಂಗ ಶಂಭುಲಿಂಗ ನಾಗಲಿಂಗ ಶಂಭು ನಾಗಲಿಂಗೇಶ್ವರ ಶಂಭು ನಾಗಲಿಂಗೇಶ್ವರ ಪೊರೆಯೋ ಶಂಭು ನಾಗಲಿಂಗೇಶ್ವರ. ಹಗಲು ರಾತ್ರಿ ಎನ್ನದೆ ಶಂಭು ನಾಗಲಿಂಗೇಶ್ವರ ಸ್ವಾಮಿಯ ಧ್ಯಾನವನ್ನು ಮಾಡುತ್ತಾ ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಈಗಲೂ ಕೂಡ ಶಿವಧ್ಯಾನದಲ್ಲೇ ತಲ್ಲೀನರಾಗಿದ್ದಾರೆ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಬೋರೇಹೊಲ ಎಂಬ ಸುಕ್ಷೇತ್ರದಲ್ಲಿ. ಆ ಸುಕ್ಷೇತ್ರಕ್ಕೆ ಹೋಗಿ ಶಂಭುನಾಗಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಆ ರಾಜಸ್ವಾಮಿಯವರ ಆಶೀರ್ವಾದವನ್ನು ಪಡೆದು ಈ ಮಾನವನ ಜನ್ಮವನ್ನು ಉದ್ಧಾರ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಸುಚ್ಚರಿತ್ರೆಯಾದ ಶ್ರೀ ಶಂಭುನಾಗಲಿಂಗೇಶ್ವರ ವೈಭವ ಎಂಬ ಶಿವಕಥೆಗೆ ಮಂಗಳವನ್ನು ಹಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಅನಿತರಿಗೆ ಮಂಗಳವಾಗಲಿ ಸರ್ವರಿಗೆ ರಾಯರ ರಾಯ ಎಣಿಸಿ ಮೆರೆದವಗೆ ಬೋರೆಹೊಲ ಕ್ಷೇತ್ರದಿ ನೆಲೆ ನಿಂತ ದೇವಗೆ ಶಂಭುನಾಗಲಿಂಗಗೆ ನಾಗಲಿಂಗೇಶ್ವರಗೆ ಶಂಭುನಾಗಲಿಂಗಗೆ ನಾಗಲಿಂಗೇಶ್ವರಗೆ ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಅನಿತರಿಗೆ ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಸರ್ವೇ ಜನಾ ಸುಖಿನೋ ಭವಂತು ಸನ್ಮಂಗಳಾನಿ ಭವಂತು.